Dear students, in previous video I discussed about Indo-Indian family business. Yes, in Indo-Indian family business we already learned some points like features of Indo-Indian family business, merits and the limitations of Indo-Indian family business. So ये वन दिन मुंचन वीडियो दले यावदर कुंड अध्ययन वन नमाडे रोवन तो हम दो मंत्र नोडी दागा. So इंदो अभिवक्त कुंड का व्यवहार समस्त ये ली इरोवन दाह अदर व्याख्य आगे सो अदर लक्षण अदर उपयोग अदर मिति अध्ययन तक ना का इंदीन तरगत विषय यू टुडे आई वांट टू डिस्कस अबाउट द न्यू फॉर्म दट इज पार्टनरशिप. सो इंदीन तरगत ना कल्को विषय अंत नोड़ा अब पालुदारिका संस्थे. पालुदारिका संस्थे अंदर ऐन ना नोड़ी. सो एक व्यक्ति व्यापारी संस्थे अंदर वाट इज द सोल प्रोप्राइटरशिप. सो द नेक्स्ट इंदो अनडिवाइडेड फैमिली बिजनेस. सो इंदो अविभक्त व्यवहार संस्थे अंदर ऐन यस द इंदो अनडिवाइडेड फैमिली बिजनेस इज गवर्न्ड बाय द इंडियन हिंदू लॉस एक्ट 1956. हिंदू कानून अवंत हूर हिंदू कानून प्रकार ऐन स्थापित अविभक्त कुटुंब व्यवहार संस्थे. सो पार्टनरशिप अवंत सहित सो इंडियन ला प्रकार ऐन. सो नडी व्यवहार चटविके. सो वाट द अकॉर्डिंग टू द इंडियन पार्टनरशिप एक्ट 1932 यावदर कानून प्रकार अगर 1932 कानून प्रकार इतनी. सो ना नोड़ा पालुदारिके अंदर ऐन. सो सिंपल द वर्ड सेज बट पार्टनर विथ शिप. सो अलो सो एरडू सहित बेरे बेरे व्यक्ति. सो टू आर मोर पर्सन एरडू अथवा हेच्चिन व्यक्ति टू आर मोर पर्सन. सो जॉइंटली जॉइंटली कूडिकोंडु व्यवहार चटुवटिकेगळन्नु नडेसुत्ता इद्दरे जॉइंटली. सो कंडक्ट द बिजनेस एक्टिविटीज जॉइंटली कंडक्ट द व्हाट बिजनेस एक्टिविटी विथ द लॉ ऑफ इंडियन एक्ट. विथ द लॉ ऑफ इंडियन एक्ट यावदर प्रकार सो भारतीय कानून प्रकार आ चटुवटिकेगळु नडेता इरबेकु. And the firm should have the what agreement. ಅದು ಏನನ್ನ ಹೊಂದಿರಬೇಕಾಗುತ್ತದೆ ಅಂದ್ರೆ ಒಪ್ಪಂದ ಅಥವಾ ಒಡಂಬಡಿಕೆಯನ್ನ ಹೊಂದಿರಬೇಕಾಗುತ್ತದೆ. ಒಪ್ಪಂದ ಅಥವಾ ಒಡಂಬಡಿಕೆಯನ್ನ ಹೊಂದಿರಬೇಕಾಗುತ್ತದೆ. ಫಾರ್ ಎಕ್ಸಾಂಪಲ್ ಯಾವುದು ನಾ ಏನನ್ನ ನೋಡೋಣ ಈ ಟಾಪಿಕ್ಕಿನ ಮುಂಚೆ ಅಂತಂದ್ರೆ ಸೊ ಎ ಅನ್ನುವಂತ ವ್ಯಕ್ತಿ ಮತ್ತು ಬಿ ಅನ್ನುವಂತ ವ್ಯಕ್ತಿ ಇವರಿಬ್ಬರು ತಮ್ಮದೇ ಆದಂತ ಒಂದು ಸ್ಟ್ರಾಟಜಿಯನ್ನ ಮಾಡ್ಕೊಂಡು ವ್ಯವಹಾರವನ್ನ ಸ್ಥಾಪನೆ ಮಾಡ್ತಾರೆ. सो इवनिष्ट अमौंट एर लक्ष रूपये अमौंटन को सो बी अवन लक्ष रूपये अमौंटन हाकि व्यवहार प्रारंभ मातर. सो इन व्यवहार चलते विस्तार संदर्भली अलग तुम्हें यदर तेरे कैपिटल बंडवाड़ तुंद ना का. सो आग ऐन those persons called to so other person for joining the business. So mattoba vyaktige so koodikolloke en maartane avana kareyanna nidtane. So avaru eshtu amount anta tarabodu. So avaru ondishtu amount anna tandu vyavaharavanna nadaskondu hogta iruvantadu naavu kaanta idivi. So erado athava eradakkinta hechu vyaktigalu alli enagta ide bandavaalavanna aagta idare 2 lakh 3 lakh 4 lakh ಅಥವಾ 1 ಲಕ್ಷ. ಈ ಲಕ್ಷಗಳು ಅನ್ನುವಂತ ದಿನ ಶೇರ್ ರೇಷಿಯೋಗಳು ಏನಿದಾವೆ ಈ ರೇಷಿಯೋಗಳ ಆಧಾರದ ಮೇಲೆ ಆನ್ ದ ಬೇಸಿಸ್ ಆಫ್ ದ ರೇಷಿಯೋ ದ ಪ್ರಾಫಿಟ್ ಅಂಡ್ ಲಾಸಸ್ ವಿಲ್ ಬಿ ಕನ್ಸಿಡರ್ಡ್. ಸೋ ಏನಾಗುವಂತದ್ದು ಸೋ ಲಾಭ ಮತ್ತು ನಷ್ಟಗಳು ಅನ್ನುವಂತದ್ದು ಈ ಒಂದು ರೇಷಿಯೋಗಳ ಆಧಾರದ ಮೇಲೆ ಅನುಪಾತಗಳ ಆಧಾರದ ಮೇಲೆ ಅಂಚಿಕೆಯಾಗುವಂತದ್ದು ಅಥವಾ ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗುವಂತದ್ದು ಅಂತ ಹೇಳಿ ತಿಳ್ಕೊಳ್ಳಬಹುದು.
ಹಾಗಾದ್ರೆ ಪಾರ್ಟ್ನರ್ಶಿಪ್ ಫಾರ್ಮ್ ಅಂದ್ರೆ ಏನು? ವಾಟ್ ಇಸ್ ದ ಪಾರ್ಟ್ನರ್ಶಿಪ್ ಫಾರ್ಮ್? ಲೆಟ್ ಅಸ್ ಸೀ ದ ಅಕಾರ್ಡಿಂಗ್ ಟು ದ ಇಂಡಿಯನ್ ಪಾರ್ಟ್ನರ್ಶಿಪ್ ಆಕ್ಟ್ 1932 ದ ಇಂಡಿಯನ್ ಪಾರ್ಟ್ನರ್ಶಿಪ್ ಆಕ್ಟ್ ವಾಟ್ 1932 ಇಟ್ ಈಸ್ ದ ರಿಲೇಷನ್ ಬಿಟ್ವೀನ್ ಪರ್ಸನ್ಸ್ ಹೂ ಆರ್ ಅಗ್ರೀಡ್ ಟು ಶೇರ್ the profits of business carried on by all or any one of them acting for all so 1932 ಭಾರತೀಯ ಪಾಲುದಾರಿಕೆ ಕಾಯ್ದೆಯ ಪ್ರಕಾರ ಎಲ್ಲರೂ ಅಥವಾ ಎಲ್ಲರ ಪರವಾಗಿ ಒಬ್ಬರು ವ್ಯವಹಾರ ಚಟುವಟಿಕೆಗಳನ್ನು ನಡೆಸುವ ಮೂಲಕ ಬಂದ ಲಾಭವನ್ನು ಏನ್ ಮಾಡುವಂತಹದ್ದು? ಹಂಚಿಕೆ ಮಾಡಿಕೊಳ್ಳುವ ಒಂದು ಒಪ್ಪಂದಕ್ಕೆ, ಕಾನೂನುಬದ್ಧ ಒಪ್ಪಂದಕ್ಕೆ ನಾವೇನಂತ ಕರಿತಾ ಇದ್ದೀವಿ ಅಂದ್ರೆ ಅದು ಪಾಲುದಾರಿಕ ಸಂಸ್ಥೆ ಅಂತ ಹೇಳಿ ಕರಿತಾ ಇರುವಂತಹದ್ದು. ಸೊ ಎಲ್ಲರೂ ಅಥವಾ ಎಲ್ಲರ ಪರವಾಗಿ ಒಬ್ಬರು. ನಾವು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂತಂದ್ರೆ ದ ಬಿಸ್ನೆಸ್ ಮೇ ಬಿ ಇನ್ವಾಲ್ವ್ಡ್ ಟೂ ಆರ್ ಮೋರ್ ಮೆಂಬರ್ಸ್. ಸೊ ಲೈಕ್ 10 members, 20 members ಆರ್ 8 members. ಅಲ್ಲಿ ಎಷ್ಟು ಜನ ಇರುವಂತಹದ್ದು? 10 ಜನ ಆದರೂ ಇರಬಹುದು, 8 ಜನ ಆದರೂ ಇರಬಹುದು, ಅಥವಾ ಸೊ 20 ಜನ ಆದರೂ ಇರಬಹುದು. 20 ಜನರೂ ಸಹಿತವಾಗಿ ವ್ಯವಹಾರ ಚಟುವಟಿಕೆಗಳನ್ನು ನಡೆಸಬಹುದು, ಅಥವಾ 20 ಜನಗಳ ಪರವಾಗಿ ಒಬ್ಬನೇ ವ್ಯವಹಾರ ಚಟುವಟಿಕೆಗಳನ್ನು ನಡೆಸಬಹುದು. ಸೊ ವಿತ್ ದ ಹೆಲ್ಪ್ ಆಫ್ ವಾಟ್ ದ ಅಗ್ರಿಮೆಂಟ್. ಸೊ ಯಾವುದರ ಮೂಲಕ ನಡೆಯುವಂತಹದ್ದು? ಸೊ ಅದು ಒಪ್ಪಂದದ ಮೂಲಕ ನಡೆಯುವಂತಹದ್ದು. ಒಪ್ಪಂದದ ಮೂಲಕ ವಿತ್ ಹೆಲ್ಪ್ ಆಫ್ ವಾಟ್ ಅಗ್ರಿಮೆಂಟ್. ಸೊ ಆ ಬಂದ ವ್ಯವಹಾರ ಲಾಭವನ್ನು ನಾವು ಯಾವುದರ ಮೂಲಕ ಅನಿಸ್ತೀವಿ? ಆನ್ ದ ಬೇಸಿಸ್ ಆಫ್ ಸೊ ಅಗ್ರೀಡ್ ರೇಷಿಯೋ, ಆ ಒಪ್ಪಂದದ ಅನುಪಾತದ ಮೇಲೆ ಲಾಭ ಮತ್ತು ನಷ್ಟವನ್ನು ಹಂಚಿಕೆ ಮಾಡುವಂತಹದ್ದು ನಾವು ಕಾಣ್ತಾ ಇದ್ದೀವಿ. ಎಸ್, ವಾಟ್ ಆರ್ ದ ಫೀಚರ್ಸ್ ಆಫ್ ಪಾರ್ಟ್ನರ್ಶಿಪ್ ಫರ್ಮ್? ಹಾಗಾದ್ರೆ ಪಾಲುದಾರಿಕೆ ಸಂಸ್ಥೆಯ ಲಕ್ಷಣಗಳು ಯಾವ್ಯಾವಿದವೆ ಅನ್ನುವಂತಹದ್ದನ್ನ ನೋಡುವಂತಹದ್ದು. ಸಿಂಪಲ್, ಅದರ ಸ್ಥಾಪನೆ ಹೇಗಾಗ್ತದೆ? ಅವ್ ಇಟ್ ವಿಲ್ ಬಿ ಫಾರ್ಮ್. So the next, what is the risk of the firm? The next, liability of the firm, decision making, continuity of the business, what is the membership of the business? So next, what is the, how is the mutual understanding in between of the partnership? ಸೊ ಇಲ್ಲಿ ಇರುವಂತಹದ್ದು ನಾವೇನೇನು ನೋಡ್ತಾ ಇದ್ವಿ ಅಂದರೆ, ಸೊ ಅದರ ಒಂದು ಸ್ಥಾಪನೆ ಆದರೂ ಹೇಗಿರಬಹುದು, ಅದರ ಹೊಣೆಗಾರಿಕೆ ಹೇಗಿದೆ, ಅದರ ನಷ್ಟ ಭಯವನ್ನು ನಿರ್ವಹಿಸುವುದು ಹೇಗೆ ಅನ್ನುವಂಥದ್ದು, ನಿರ್ಣಯವನ್ನು ತೆಗೆದುಕೊಳ್ಳುವವರು ಯಾರಾಗಿರುವಂತಹದ್ದು, ಸೊ ಅಲ್ಲಿ ಇರುವಂತಹ ಸಂಬಂಧಗಳು ಆದರೂ ಹೇಗಿರುವಂತಹ ಮ್ಯೂಚುವಲ್ ಏಜೆನ್ಸಿ ಅಂತೆ ಪರಸ್ಪರ ಸಂಬಂಧಗಳು ಹೇಗೆ ಇರುವಂತಹದ್ದು, ವ್ಯವಹಾರದ ಮುಂದುವರಿಕೆ ಇದೆಯೋ ಇಲ್ಲವೋ ಅನ್ನುವಂತಹದ್ದು, ಸೊ ಸದಸ್ಯತ್ವನೇನು ಹೇಗೆ ಪಡೆದುಕೊಳ್ಬೇಕು ಅನ್ನೋದು ಎಲ್ಲ ಅಂಶಗಳು ಇಲ್ಲಿ ಕಾಣ್ತಾ ಇದ್ದೀವಿ. ವೇರ್ ಇನ್ ದ ಫ್ಯೂಚರ್ಸ್ ಆಫ್ ಸೊ ಪಾರ್ಟ್ನರ್ಶಿಪ್ ಫರ್ಮ್. ಎಸ್, ಲೆಟ್ ಅಸ್ ಸೀ ಒನ್ ಬೈ ಒನ್. ದ ಫಸ್ಟ್ ಒನ್ ಈಸ್ ದ ಫಾರ್ಮೇಷನ್ ಆಫ್ ವಾಟ್ ಪಾರ್ಟ್ನರ್ಶಿಪ್ ಫರ್ಮ್. ಎಸ್, ಆಲ್ರೆಡಿ ಐ ಸೇಡ್ ದ ಪಾರ್ಟ್ನರ್ಶಿಪ್ ಫರ್ಮ್ ಇಸ್ ಫಾರ್ಮ್ಡ್ ಅಂಡರ್ ದ ಪಾರ್ಟ್ನರ್ಶಿಪ್ ಆಕ್ಟ್ 1932. ಸೊ ಈಗಾಗಲೇ ಹೇಳಿರುವಂತಹದ್ದು ಸ್ಥಾಪನೆ ಅನ್ನುವಂತಹದ್ದು. ಯಾವುದರ ಸ್ಥಾಪನೆ? ಪಾಲುದಾರಿಕಾ ಸಂಸ್ಥೆಯ ಸ್ಥಾಪನೆ. ಈ ಪಾಲುದಾರಿಕಾ ಸಂಸ್ಥೆಯ ಸ್ಥಾಪನೆ ಅದರ ಮೂಲಕ ಆಗ್ತದೆ ಅಂದರೆ 1992 ಭಾರತೀಯ ಪಾಲುದಾರಿಕೆಯ ಕಾಯ್ದೆಯ ಪ್ರಕಾರ ಸ್ಥಾಪನೆ ಆಗುವಂತಹದ್ದು. ಎಸ್, ಇಟ್ ಇಸ್ ಗವರ್ನ್ಡ್ ಬೈ ದ ಇಂಡಿಯನ್ ಪಾರ್ಟ್ನರ್ಶಿಪ್ ಆಕ್ಟ್ 1932. ಎಸ್, ದ ನೆಕ್ಸ್ಟ್ ಪಾಯಿಂಟ್ ಇಸ್ ಇಟ್ ಕಮ್ಸ್ ಇನ್ ಟು ಎಕ್ಸಿಸ್ಟೆನ್ಸ್ ಥ್ರೂ ಅ ಲೀಗಲ್ ಅಗ್ರಿಮೆಂಟ್. The legal agreement among the partners. The legal agreement involved what? The sharing of the profit and losses. ಈ ಒಂದು ಕಾನೂನು ಬದ್ಧ ಒಪ್ಪಂದ ಅನ್ನುವಂತಹದ್ರ ಮೂಲಕ ಇದೇನಾಗ್ತದೆ? ಅಸ್ತಿತ್ವಕ್ಕೆ ಬರ್ತದೆ. ಯಾವುದು? ಪಾಲುದಾರಿಕ ಸಂಸ್ಥೆ ಅನ್ನುವಂಥದ್ದು ಕಾನೂನುಬದ್ಧ ಒಪ್ಪಂದದ ಅಸ್ತಿತ್ವದ ಮೂಲಕ ಬರುವಂತಹದ್ದು. ಹಾಗಾಗಿ ಕಾನೂನುಬದ್ಧ ಅಸ್ತಿತ್ವ ಏನನ್ನ ಒಳಗೊಂಡಿದೆ? ಇಟ್ ಇನ್ವಾಲ್ವ್ಸ್ ಶೇರಿಂಗ್ ಆಫ್ ಪ್ರಾಫಿಟ್ಸ್ ಅಂಡ್ ಲಾಸಸ್. ಇದು ಏನನ್ನ ಒಳಗೊಂಡಿದೆ ಅಂದ್ರೆ,
ಸೊ ಲಾಭ ಮತ್ತು ನಷ್ಟದ ಹಂಚಿಕೆಯನ್ನ ಒಳಗೊಂಡಿರುವಂತಹದ್ದು ಲಾಭದ ನಷ್ಟ ಮತ್ತು ಸೊ ಲಾಭ ಮತ್ತು ನಷ್ಟದ ಹಂಚಿಕೆಯನ್ನ ಒಳಗೊಂಡಿರುವಂತಹದ್ದು ಯಾರಿಗೆ ಸಂಬಂಧಪಟ್ಟಂತೆ ಎಸ್ ರಿಗಾರ್ಡಿಂಗ್ ಟು ದ ಪಾರ್ಟ್ನರ್ಸ್ ಪಾಲುದಾರರಿಗೆ ಸಂಬಂಧಪಟ್ಟಂತೆ ಇದು ಲಾಭ ನಷ್ಟದ ಕುರಿತು ಹೇಳುವಂತಹದ್ದು ದ ನೆಕ್ಸ್ಟ್ ಒನ್ ಇಸ್ ಅ ಲಯಬಿಲಿಟಿ ಎಸ್ ದ ನೆಕ್ಸ್ಟ್ ಒನ್ ಇಸ್ ವಾಟ್ ಅ ಲಯಬಿಲಿಟಿ ಹೊಣೆಗಾರಿಕೆ ಅನ್ನುವಂತಹದ್ದು ಎಸ್ ದ ಆಲ್ ಪಾರ್ಟ್ನರ್ಸ್ ಹ್ಯಾವ್ ವಾಟ್ ದ ಅನ್ಲಿಮಿಟೆಡ್ ಲಯಬಿಲಿಟಿ ಇನ್ ದ ಬಿಸ್ನೆಸ್ ಎಲ್ಲಾ ಸದಸ್ಯರುಗಳು ಏನನ್ನ ಹೊಂದಿರುವಂತಹದ್ದು ಅನಿಯಮಿತ ಹೊಣೆಗಾರಿಕೆಯನ್ನ ಹೊಂದಿರುವಂತಹದ್ದು ನಾವು ಕಾಣ್ತಾ ಇದ್ದೀವಿ ವೆಲ್ ಇನ್ ದ ಪಾರ್ಟ್ನರ್ಶಿಪ್ ಫರ್ಮ್ ಎಸ್ ದ ಪಾರ್ಟ್ನರ್ಸ್ ಆಫ್ ಅ ಫರ್ಮ್ ಆರ್ ಅನ್ಲಿಮಿಟೆಡ್ ಲಯಬಿಲಿಟಿ ಎಸ್ ದ ಆಲ್ರೆಡಿ ಸೇಡ್ ಬಟ್ ಅನ್ಲಿಮಿಟೆಡ್ ಲಯಬಿಲಿಟಿ ಇಸ್ ಲೈಕ್ ದ ಪಾರ್ಟ್ನರ್ ಶುಡ್ ಬಿ ಪೇ ದ ಡೆಟ್ಸ್ ಟು ದ ಸೇಲ್ ಆಫ್ ದೇರ್ ಪರ್ಸನಲ್ ಅಸೆಟ್ಸ್ ಸೊ ನಾನು ಏನಾಗಿರೋ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಸೊ ಈ ವ್ಯವಹಾರ ಒಂದು ಪಾಲುದಾರರ ಸಂಸ್ಥೆಯಲ್ಲಿ ಆ ಪಾಲುದಾರರು ಅನ್ನುವಂತಹದ್ದು ಆ ಪಾಲುದಾರ ಏನ್ ಮಾಡಬೇಕಾಗ್ತದೆ ವ್ಯವಹಾರದ ಸಾಲವನ್ನ ತೀರಿಸಲಿಕ್ಕೆ ತನ್ನ ಸ್ವಂತ ಆಸ್ತಿಯನ್ನ ಮಾರುವಂತಹ ಸಂದರ್ಭಕ್ಕೆ ನಾವು ಏನಂತ ಕರಿಬಹುದು ಅನ್ಲಿಮಿಟೆಡ್ ಲಯಬಿಲಿಟಿ ಐದರ್ ಜಾಯಿಂಟ್ಲಿ ಆರ್ ಇಂಡಿವಿಜುವಲ್ ಅದು ಗುಂಪಾದ್ರೂ ಆಗಿರ್ಬೋದು ಅದು ವೈಯಕ್ತಿಕವಾದ್ರೂ ಆಗಿರುವಂತಹ ನಾವು ಎಲ್ಲಿ ಕಾಣ್ತಾ ಇದ್ದೀವಿ ಅಂತಂದ್ರೆ ವರ್ ಇನ್ ಲಯಬಿಲಿಟಿ ಆಫ್ ದ ಬಿಸ್ನೆಸ್ ಸೊ ಹೊಣೆಗಾರಿಕೆ ಅನ್ನುವಂತಹದ್ದು ನಾವು ಕಾಣುವಂತಹದ್ದು ದ ನೆಕ್ಸ್ಟ್ ಒನ್ ಇಸ್ ಅ ಸೊ ರಿಸ್ಕ್ ಬೇರಿಂಗ್ ನಷ್ಟ ಭಯ ಹಂಚಿಕೆ ಯಾರು ನಷ್ಟವನ್ನ ಹಂಚಿಕೆ ಮಾಡ್ತಾರೆ ಅಂತ ಬಂದಾಗ ದ ಇನ್ವಾಲ್ವಿಂಗ್ ಆಫ್ ದ ಪಾರ್ಟ್ನರ್ಸ್ ಅಲ್ಲಿ ಯಾರು ಒಳಗೊಂಡಿದ್ದಾರೆ ಪಾಲುದಾರರಿದ್ದಾರೋ ಅವ್ರು ಏನಾಗಿರುವಂತಹ ಒಂದು ರಿಸ್ಕ್ ಅನ್ನ ಬೇರ್ ಮಾಡ್ತಾ ಇರುವಂತಹದ್ದು ದ ಪಾರ್ಟ್ನರ್ಸ್ ಬೇರ್ ದ ರಿಸ್ಕ್ ಇನ್ವಾಲ್ವ್ ಇನ್ ರನ್ನಿಂಗ್ ಆಫ್ ಬಿಸ್ನೆಸ್ ಆಸ್ ಅ ಟೀಮ್ ಅಲ್ಲಿ ಗುಂಪು ಅನ್ನುವಂತಹದ್ದು ಏನಿದೆ ವ್ಯಕ್ತಿ ವ್ಯಕ್ತಿಗಳ ಗುಂಪು ಆ ವ್ಯಕ್ತಿ ವ್ಯಕ್ತಿಗಳ ಗುಂಪೇ ಏನಾಗ್ತಾ ಇದೆ ಒಂದು ವ್ಯವಹಾರದ ನಷ್ಟಭಯವನ್ನ ಮಾಡುವಂತಹದ್ದು ಅಥವಾ ನೋಡಿಕೊಳ್ಳುವಂತಹದ್ದು ನಾವು ಕಾಣ್ತಾ ಇದ್ದೀವಿ ಅಲ್ಲದೆ ಈ ಟೀಮ್ ಅನ್ನುವಂತಹದ್ದು ಏನಿದೆ ಗುಂಪು ಅನ್ನುವಂತಹದ್ದು ಏನಿದೆ ಅವ್ರ ಲಾಭ ಮತ್ತು ನಷ್ಟ ಎರಡನ್ನೂ ಏನ್ ಮಾಡುವಂಥದ್ದು ಟ್ರೀಟ್ ಮಾಡುವಂತಹದ್ದು ಈಕ್ವಲ್ ಆಗಿ ಟ್ರೀಟ್ ಮಾಡಬಹುದು ಅನ್ನುವಂಥದ್ದು ನಾವಿಲ್ಲಿ ಕಾಣ್ತಾ ಇದ್ದೀವಿ So, friends, the next points I will continue in the next class. Thank you.